ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ ಟಿವಿ ಚಾನೆಲ್ ನೆವರಿಗೊಂದು ಹೊರವಸೆ. ಅಕಾಲಿಕವಾಗಿ ಸುರಿದ ಮಳೆಯಿಂದ ಬೆಳೆ ನಾಶ, ಪರಿಹಾರಕ್ಕೆ ರೈತರ ಒತ್ತಾಯ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನಾದ್ಯಂತ ಕಳೆದ ಒಂದು ವಾರದಿಂದ ಸುರಿದ ಮಳೆಯಿಂದಾಗಿ ರೈತರ ಬದುಕು ಹೇಳತೀರದಾಗಿದೆ. ತಾಲೂಕಿನ ಶಿಗ್ಲಿ ಗ್ರಾಮದ ರೈತ ಸುರೇಶ್ ಸ್ವಾದಿ ಎಂಬ ರೈತರು ತಮ್ಮ ಹೊಲದಲ್ಲಿ ಬೆಳೆದ ಗೋವಿನ ಜೋಳ ಕಟಾವು ಮಾಡಿ ಮಿಷನ್ ಮುಖಾಂತರ ಒಕ್ಕಲಿ ಮಾಡಿದರು. ಇನ್ನೇನು ರಾಶಿಯನ್ನ ಬಿಸಿಲಿನಲ್ಲಿ ಒಣಗಿಸಬೇಕು ಎಂಬ ಉದ್ದೇಶದಿಂದ ಕಣದಲ್ಲಿ ಹಾಕಿದ್ರು. ಆದರೆ ಮಳೆ ಬಂದ ಕಾರಣ ಗೋವಿನ ಜೋಳದ ರಾಶಿಗೆ ತಾಡಪತ್ರಿಯನ್ನ ಹೊಚ್ಚಿ ಹಾಗೆ ಬಿಟ್ರು. ಇದರಿಂದ ರಾಶಿಯ ಒಳಗೆ ನೀರು ಹೊಕ್ಕು ಪರಿಣಾಮ ರಾಶಿಯಲ್ಲಿದ್ದ ಗೋವಿನ ಜೋಳ ಮೊಳಕೆ ಒಡೆಯುತ್ತಿವೆ. ರಾಶಿಯ ಮೇಲೆ ಹೊಚ್ಚಿರುವ ತಾಡಪತ್ರಿ ಕಾವಿನಿಂದಾಗಿ ಗೋವಿನ ಜೋಳಗಳೆಲ್ಲ ಕಪ್ಪಾಗಿವೆ. ಇದರಿಂದ ಗೋವಿನ ಜೋಳಕ್ಕೆ ಮಾರುಕಟ್ಟೆಯಲ್ಲಿ ಬೆಲೆ ಸಿಗುವುದು ಸಹ ಕಷ್ಟಕರವಾಗಿದೆ. ಹೀಗಾಗಿ ರೈತರ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಇದರಿಂದ ತಾಲೂಕಿನಾದ್ಯಂತ ಅಕಾಲಿಕವಾಗಿ ಸುರಿದ ಮಳೆಯಿಂದಾಗಿ ಬೆಳೆ ಹಾನಿ ಸಂಭವಿಸಿದ್ದು, ಕೃಷಿ ಇಲಾಖೆ ಅಧಿಕಾರಿಗಳು ಬೆಳೆ ಸಮೀಕ್ಷೆ ಮಾಡಿ ಪರಿಹಾರ ಒದಗಿಸುವ ಕ್ರಮ ಕೈಗೊಳ್ಳಬೇಕೆಂದು ರೈತ ಸುರೇಶ್ ಸ್ವಾದಿ ಸರ್ಕಾರಕ್ಕೆ ಒತ್ತಾಯಿಸಿದ್ದಾರೆ.